ಹಾಯ್ ಗಾಯ್ಸ್, ಗುಡ್ ಈವ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಐಶ್ಮಿತಾ ವ್ಲಾಗ್. ಈ ವ್ಲಾಗು ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ, ಹಾಗೆ ಎಂಟರ್ಟೈನ್ಮೆಂಟೂ ಆಗಿರುತ್ತೆ. ನಿಮ್ಗೆ ಯಾರಿಲ್ಲ ಇದು ಬೋರಿಂಗ್ ಆಗಿರಲ್ಲ. ಈ ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ. ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ಏನಂದರೆ ನಾವು ಮನೆ ದೇವರು ಎಲ್ಲಿದೆ ಅಂದರೆ ಯಡಿಯೂರಿಗೆ ಹೋಗ್ತಾ ಇದ್ದೀವಿ. ಯಡಿಯೂರಲ್ಲಿ ನಮ್ಮ ಪಾಪುದು ಮೂರನೇ ಬಾರಿ ಬುಡಿಕೊಳ್ಳೋ ಇತ್ತು. ಸೊ ಹಾಗಾಗಿ ಅದು ಪೆಂಡಿಂಗ್ ಇತ್ತು. ಹಾಗಾಗಿ ನಾನು, ಹಸ್ಬೆಂಡು, ಪಾಪು 3 ಜನ ಹೋಗ್ತಾ ಇದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೆಗ್ದು ಹಾಕಿದ್ದೀನಿ. ಮತ್ತು ಈ ವ್ಲಾಗಲ್ಲೇ ಅವಳು ಎಷ್ಟು ತುಂಟತನ ಏನೇನು ಮಾಡಿದ್ಲು ಅಂತ ಇರುತ್ತೆ. ಈ ವಿಡಿಯೋ ಒಂಚೂರನ್ನ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಸೈಡಲ್ಲಿ ಅಂದರೆ ಆ ಕಡೆ ನಾನು ಊರು ಹತ್ರ ಬಿಟ್ಟಿದ್ರಲ್ಲ, ಸೊ ಸುಮ್ಮನೆ ಸೈಡಲ್ಲಿ ಒಂದು ಕ್ಲಿಪ್ಪಂಗೆ ತೊಗೊಂಡು ಹಾಕಿದ್ದೀನಿ. ಅದೊಂದು ಸರಿಯಾಗಿ ಎಲ್ಲೋ ನಿಲ್ಸಿದ್ವಿ. ಸೊ ಹಾಗಾಗಿ ಅವ್ನು ಹಾಕಿ ಮನೆಗೆದ್ದಿರಲಿಲ್ಲ. ಸೊ ಹಾಕಕ್ಕಾಗಲ್ಲ ಅಲ್ಲಿ ಬೋಡಿ ನನ್ನ ಮಗಳು. ಆಹಾ ಅದು ಕೂಚೋಲ್ಲಮ್ಮ, ಮಲ್ಕೊಂತಿದೆ ಅಷ್ಟೇ. ಕೂಚೋಣ ಹಾಲು ಅದಕ್ಕೆ ಅಲ್ವರಿ ಕುತ್ಕೊಳ್ಳೋದು. ಬೋಡಿಗೆ ನಾನು ಗುಂಡಮ್ಮ ಕರೆಂಟ ತೋರಿಸ್ತಿದ್ದೆ ಮಕ್ಕದಿಂದ. ಒದೆ ಕೊಡ್ತದ? ಇಲ್ಲ, ಒದೆ ಕೊಡಲ್ಲ. ಒಂದ್ಸರಿ ಎದ್ದು ಹಾಕಿದ್ರೆ ಸರಿ ಆಗ್ತದೆ. ಎಲ್ಲ ಗೊತ್ತಿದೆ.